ಹೇ ಗೈಸ್, ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ ರಾಘವಿಗೆ ಸ್ವಾಗತ. ಇವತ್ತಿನ ದಿವಸ ನಾನು ಕೆಸ್ಬೇಕ್ನಲ್ಲಿ 2ನೇ ದಿವಸ. ಸೊ ಕೆಸ್ಬೇಕಿಂದ ನಾವು ಹಲ್ಸ್ವಾಟರ್ ಅಂತ ಪ್ಲೇಸ್ ಹೋಗ್ತಾ ಇದ್ದೀರಿ. ಐ ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊಳ್ತೀನಿ. ನೀವು ನನ್ನ ಯೂಟ್ಯೂಬ್ ಚಾನಲ್ ರಾಘವಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ದ ಬ್ಯೂಟಿ ಆಫ್ ಕೆಸ್ಬೇಕ್ ಹೇಗಿದೆ ಅಂತ ಹೇಳಿದ್ರೆ, ಸುತ್ತು ಮೌಂಟೇನ್ಸ್ ಇದೆ, ಮತ್ತು ಮಧ್ಯ ಇಲ್ಲಿ ಸಿಟಿ ಇದೆ, ಮತ್ತು ಈ ಲೇಕ್ ಡಿಸ್ಟ್ರಿಕ್ಟ್ ಇದೆಯಾ, ಲೇಕ್ ಡಿಸ್ಟ್ರಿಕ್ಟಲ್ಲಿ ಅನೇಕ ಚಿಕ್ಕ ಲೇಕ್ಸ್ ಇದೆ. ಸೊ ಅದಾದಮೇಲೆ ಎಷ್ಟೊಂದು ಫಾಲ್ಸ್ ಇದೆ, ಆದಮೇಲೆ ಚಿಕ್ಕ ಸಿಟೀಸ್ ಇದೆ. ಈ ಸಿಟೀಸ್ಗೆ ಅದರದ್ದೇ ಆದ ಒಂದು ಏನಂದರೆ ಬ್ಯೂಟಿ ಇದೆ. ಸೊ ಅದರಲ್ಲಿ ಕೆಸ್ಬೇಕ್ ಒಂದು ಅಂದರೆ ಒನ್ ಆಫ್ ದ ಮೋಸ್ಟ್ ಟೂರಿಸ್ಟಿಕ್ ಡೆಸ್ಟಿನೇಷನ್ ಅಂತ ಹೇಳ್ಬೋದು. ಸೊ ಇವತ್ತು ನಾವು ಕೆಸ್ಬೇಕಿಂದ ಉಲ್ಸ್ವಾಟರ್ ಹೋಗ್ತೀವಿ. ಸೊ ಉಲ್ಸ್ವಾಟರ್ಗೆ ಹೋದ್ಮೇಲೆ ಅಲ್ಲಿ ಒಂದು ಚಿಕ್ಕ ಫಾಲ್ಸ್ ಇದೆ, ಏರಿಯಾ ಫಾಲ್ಸ್ ಅಂತ, ಅದನ್ನು ನೋಡಿಕೊಂಡು ಅದಾದಮೇಲೆ ಮತ್ತೆ ವಾಪಸ್ ನಾವು ಕೆಸ್ಬೇಕಿಗೆ ಬರ್ತೀವಿ, ಯಾಕಂದರೆ ನಾವು ಇಲ್ಲಿ ಹೋಮ್ ಸ್ಟೇ ಮಾಡಿದ್ದೀವಿ. ಅದಾದಮೇಲೆ ನಾಳೆ ಕೂಡ ನಾವು ಎಲ್ಲಾದರೂ ಟ್ರೆಕ್ಕಿಂಗ್ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀವಿ, ಅಂದರೆ ಮೌಂಟೇನ್ ಹೈಕಿಂಗು. ಸೊ ನೀವೇನಾದರೂ ಲೇಕ್ ಡಿಸ್ಟ್ರಿಕ್ಟ್ ಬಂದಿ ಅಂತ ಹೇಳಿದ್ರೆ I would always recommend Keswick is the best place for staying. ಹಲೋ, ತುಂಬ ಚೆನ್ನಾಗಿದೆ ಬ್ರೋ. ನಿಮ್ಗೆ ಅನ್ಸಿದೆ ಕೆಸ್ವಿಕ್? ಹಲೋ ಮೈತ್ರಿ. ಹರಿಣಿ, ಹೇಗಿದೆ ಕೆಸ್ವಿಕ್? ಹೇಗಿದೆ ಕೆಸ್ವಿಕ್? Keswick is beautiful and little hot today, but it's fine. Yeah, it's fine. So ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀರಿ? We're going to Ullswater and hopefully do some boating and water activities. Yeah. ಸೊ ನಾವು ಇವಾಗ ಆ್ಯಕ್ಚುಲಿ ಕೆಸ್ಬೇಕಿಂದ ಉಲ್ಸ್ವಾಟರ್ ಅಂತ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಬೋಟ್ ರೈಡ್ ಇದೆ, ಮತ್ತು ಫಾಲ್ಸ್, ಚಿಕ್ಕದೊಂದು ಫಾಲ್ಸ್ ಎಲ್ಲ ಇದೆ. ಸೊ ಅದನ್ನು ಕೂಡ ರೆಕಾರ್ಡ್ ಮಾಡ್ತೀನಿ. ಐ ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಕೆಸ್ವಿಕಿಂದ ನಾವು ಉಲ್ಸ್ವಾಟರ್ಗೆ ಹೋಗಬೇಕಾಯಿತು. ಸೊ ಉಲ್ಸ್ವಾಟರ್ಗೆ ಹೋಗ್ಬೇಕಂತ ಹೇಳಿದ್ರೆ ಕೆಸ್ವಿಕಿಂದ ಫಸ್ಟ್ ಪೆನ್ರಿತ್ಗೆ ಹೋಗಬೇಕು. ಪೆನ್ರಿತ್ತಲ್ಲಿ ಬಸ್ ತೊಗೊಂಡು ಅದಾದಮೇಲೆ ಉಲ್ಸ್ವಾಟರ್ಗೆ ಹೋಗಬೇಕು. ಆನ್ ದ ವೇ ನಾವು ಇದೊಂದು ಬ್ಯೂಟಿಫುಲ್ ಸ್ಟ್ರೀಮ್ ನೋಡಿದ್ರಿ. ಸೊ ಅದಕ್ಕೆ ಇದೊಂದು ವಿಡಿಯೋ ಶೂಟ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಸ್ಟಾಪ್ ಆದ್ರಿ. ಸೊ ಪೆನ್ರಿತ್ ಬಂದು ಲೇಕ್ ಡಿಸ್ಟ್ರಿಕ್ನಲ್ಲಿ, ಅಂದರೆ ಲೇಕ್ ಡಿಸ್ಟ್ರಿಕ್ಟ್ ಎಂಟರ್ ಆದಾಗ ಇದೊಂದು ದೊಡ್ಡ ಸಿಟಿ. ಸೊ ಇಲ್ಲಿಂದಾನೇ ನಮ್ಮ ಆ್ಯಕ್ಚುಲಿ ಲೀಡ್ಸಿಂದ ಇಲ್ಲಿಗೆ ನಾವು ಬಂದಿದ್ದು ಫಸ್ಟು, ಅದಾದಮೇಲೆ ಕೆಸಿಕ್ ಹೋದ್ರಿ. ಸೊ ಮತ್ತೆ ಇಲ್ಲಿಗೆ ಬಂದಿದ್ದೀರಿ, ಯಾಕಂದರೆ ಇಲ್ಲಿಂದ ಉಲ್ಸ್ವಾಟರ್ಗೆ ಬಸ್ ತೊಗೋಬೇಕು. ಇದು ಟೂರಿಸ್ಟಿಕ್ ಜಾಗ ಇರೋದ್ರಿಂದ ತುಂಬಾ ಬಸ್ಸಸ್ ಇದೆ, ಮತ್ತು ಬಸ್ ಓಪನ್ ಬಸ್ ಸಿಕ್ತು ನಮಗೆ. ಇದು ಓಪನ್ ಬಸ್ ಏನು ಅಡ್ವಾಂಟೇಜ್ ಅಂತ ಹೇಳಿದ್ರೆ, ನಿಮಗೆ ಲಿಟ್ರಲಿ ನೀವು ನೇಚರ್ನ ಎಂಜಾಯ್ ಮಾಡ್ಬೋದು. ನಾವು ಬಸ್ನಲ್ಲಿ ಉಲ್ಸ್ವಾಟರ್ ರೀಚ್ ಆದಮೇಲೆ ಉಲ್ಸ್ವಾಟರಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ನೀವು ಬಸ್ನಲ್ಲಿ ಕೂಡ ಹೋಗ್ಬೋದು, ಕ್ರೂಸ್ನಲ್ಲಿ ಕೂಡ ಹೋಗ್ಬೋದು. ಸೊ ಕ್ರೂಸ್ನಲ್ಲಿ ಹೇಗೆ ಅಂತ ಹೇಳಿದ್ರೆ ಒಂದೊಂದು ಸ್ಟಾಪ್ಸ್ ಇರುತ್ತೆ, ಎಷ್ಟು ದೂರ ಹೋಗ್ಬೇಕು ನೀವು ಅಂತ. ನಾವು ಆ್ಯಕ್ಚುಲಿ ನಮಗೆ ತುಂಬ ಟೈಮ್ ಇರಲಿಲ್ಲ, ಸೊ ಅದಕ್ಕೆ ನಾವು ಫಸ್ಟ್ ಸ್ಟಾಪ್ನಲ್ಲೇ ಇಳ್ಕೊಂಡ್ರಿ. ಸೊ ಇಲ್ಲಿ ಇಳ್ಕೊಂಡು ಇಲ್ಲಿ ಒಂದು ಬ್ಯೂಟಿಫುಲ್ ಲೇಕ್ ಇದೆ. ಸೊ ಆ ಲೇಕ್ನ ಎಂಜಾಯ್ ಮಾಡಿಕೊಂಡು ಮತ್ತು ಇಲ್ಲಿ ಟ್ರೆಕ್ಕಿಂಗ್ ಮಾಡೋ ಕೂಡ ಮಾಡ್ಬೋದು. ಸೊ ಅದಕ್ಕೋಸ್ಕರ ನಾವು ಇಲ್ಲೇ ಇಳ್ಕೊಂಡು ಇಲ್ಲೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ವಾಪಸ್ ಮತ್ತೆ ಉಲ್ಸ್ವಾಟರ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಈ ಕ್ರೂಸ್ ಜರ್ನಿ ಬಂದು ತುಂಬ ಲಾಂಗ್ ಏನಿರಲಿಲ್ಲ, ಯಾಕಂತ ಹೇಳಿದ್ರೆ ನಾವು ಫಸ್ಟ್ ಸ್ಟಾಪ್ ಇಳ್ಕೊಂಡಿದ್ರಿಂದ ಸೊ ಆಲ್ಮೋಸ್ಟ್ ಲೈಕ್ ಒಂದು 35-40 ಮಿನಿಟ್ಸ್ ಹೋದ್ರಿ. ಸೊ ಅದಾದಮೇಲೆ ನಮಗೆ ಫಸ್ಟ್ ಸ್ಟಾಪ್ ಬಂತು. ಇದು ಬಂದು ತುಂಬಾ ಬ್ಯೂಟಿಫುಲ್ ಪ್ಲೇಸ್ ಇದು. ಸೊ ಇಲ್ಲಿ ನಾವು ಏನು ಮಾಡಿದ್ರಿ ಅಂತ ಹೇಳಿದ್ರೆ, ಜಾಸ್ತಿ ಹೊತ್ತೇನು ಇರಲಿಲ್ಲ, ಯಾಕಂದರೆ ನಮ್ಮ ಹತ್ರ ಆಲ್ಮೋಸ್ಟ್ ಜಸ್ಟ್ 1.5 hour ಟೈಮ್ ಇತ್ತಷ್ಟೇ. ಸೊ ಅದರಿಂದ ನಾವು ಲೇಕ್ ಹತ್ರ ಸ್ವಲ್ಪ ಹೊತ್ತು ಕೂತ್ಕೊಂಡ್ರಿ, ತಿಂಡಿ ಕೂಡ ತೊಗೊಂಡು ಬಂದಿದ್ರಿ ನಾವಿಲ್ಲಿ. ಸೊ ಅದು ನಮಗೆ ಯೂಸ್ ಆಯಿತು.
ಹೇ ಗೈಸ್, ನಾವು ಇವಾಗ ಅಲ್ಸ್ವಾಟರ್ ಸ್ಟ್ರೀಮ್ ಲೈನಲ್ಲಿ ಬಂದು ಇಲ್ಲಿ ನದಿ ಹತ್ರ ಇಷ್ಟೊಂದು ಸ್ಟಾಪ್ಸ್ ಇದೆ. ಆ ಸ್ಟಾಪ್ಸಲ್ಲಿ ಒನ್ ಆಫ್ ದ ಸ್ಟಾಪ್ ಇದು ಫಸ್ಟ್ ಸ್ಟಾಪು. ಸೊ ಇಲ್ಲಿ ಬಂದಿದ್ದೀರಿ. ಸೊ ನಾವು ಬೇಸಿಕ್ಲಿ ಇಲ್ಲಿಂದ ಅಲ್ಸ್ವಾಟರ್ ನಾವು ಪೂಲಿ ಬ್ರಿಡ್ಜ್ ಹತ್ರ ಬಂದರೆ ಪೂಲಿ ಬ್ರಿಡ್ಜಿಂದ ಇಷ್ಟೊಂದು ಸ್ಟಾಪ್ಸ್ಗಳು ಇರುತ್ತೆ. ಸೊ ನಾವು ಬೇಸ್ಡ್ ಆನ್ ದ್ಯಾಟ್ ಅಲ್ಲಿ ಸ್ಟ್ರೀಮ್ ಲೈನಲ್ಲಿ ಟಿಕೆಟ್ ತೊಗೋಬೋದು. ಸೊ ಅಲ್ಲಿ ತೊಗೊಂಡ್ಬಿಟ್ಟು ನಾವು ಫಸ್ಟ್ ಸ್ಟಾಪ್ ತೊಗೊಂಡ್ರೆ, ಯಾಕಂದರೆ ನಮ್ಮ ಹತ್ರ ಅಷ್ಟೊಂದು ಟೈಮ್ ಇಲ್ಲ ನಾವು ಲಾಸ್ಟ್ ಸ್ಟಾಪ್ ತನಕ ಹೋಗೋಕ್ಕೆ. ಸೊ ಇಲ್ಲಿ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮತ್ತೆ ನೆಕ್ಸ್ಟ್ ನಾವು ಅದರಿಂದ ರಿಟರ್ನ್ ಟಿಕೆಟ್ ತೊಗೊಂಡಿರೋದ್ರಿಂದ ಮತ್ತೆ ಕ್ರೂಸಲ್ಲಿ ರಿಟರ್ನ್ ಹೋಗ್ಬೋದು. ಸೊ ದಿಸ್ ಈಸ್ ದಿ ನೋಡ್ಬೋದು, ದಿಸ್ ಈಸ್ ದಿ ಸ್ಟಾಪ್ ಆ್ಯಂಡ್ ಇಟ್ಸ್ ರಿಯಲಿ ಸೋ ಬ್ಯೂಟಿಫುಲ್. ಅಕಸ್ಮಾತ್ ನಿಮ್ಮ ಹತ್ರ ಟೈಮ್ ಇದೆ ಅಂತ ಹೇಳಿದ್ರೆ ಯು ಕ್ಯಾನ್ ಆಲ್ಸೋ ಗೋ ಆನ್ ಅ ಹೈಕಿಂಗ್ ಫಾರ್ ದ್ಯಾಟ್ ಆನ್ ದಟ್ ಮೌಂಟೇನ್ಸ್ ದೇರ್. ಸಿ ದೇರ್. ಸೊ ಈಗ ಅಲ್ಸ್ವಾಟರ್ ಹತ್ರ ಇದ್ದಿದ್ದ ಲೇಕಿಂದ ಸ್ವಲ್ಪ ಮೇಲ್ಗಡೆ ಒಂದು ಚಿಕ್ಕ ಒಂದು ಪೀಕ್ ಇದೆ. ಸೊ ಟ್ರೆಕ್ಕಿಂಗ್ ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಸೊ ಸ್ವಲ್ಪ ದೂರಕ್ಕೆ ಅಂತ ನಡ್ಕೊಂಡು ಬಂದಿದ್ದೀರಿ. ದಿಸ್ ಇಸ್ ಅ ಪೀಕ್. ಎಲ್ರಿಗೂ ತುಂಬ ಐ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೀವು ಲೇಕ್ ಡಿಸ್ಟ್ರಿಕ್ಟ್ ಪ್ಲ್ಯಾನ್ ಮಾಡ್ತಾ ಇದ್ರೆ ಐ ಹೋಪ್ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ನಿಮಗೆ. ನೀವು ನನ್ನ ಯೂಟ್ಯೂಬ್ ಚಾನಲ್ ಟ್ರೈ ಬುಕ್ಕಿಂಗ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.